Dear students, namaste. In this video, I am with you to the extent of somewhat 30 to 35 minutes with the problem of retirement chapter of 12 marks. Student, in beginning, this is my request that your commitment is our interest. If you going to watch and commit to this online classes, it is the inspiration to us, and thereby we will improve our quality. Let us work together. See, here one problem is there. Okay, it is of 12 mark. Hari, Giri and Suri are partners in a firm in the ratio of 5:2:1. Hari, Giri and Suri are partners in a firm in the ratio of 5:1. See, 5:1 is the old ratio, because this is the ratio before retirement. See, in this chapter, we are going to receive different ratios. Okay, one old ratio, another one gain ratio, third one new ratio. In various case, depending upon our theory knowledge, we have to apply concerned ratio where it is required. Now, theoryally, bare bare ratio vannella study madideve. Yava sandarbhadalli yava ratio beko, aa ratio vanna neevu apply maadkolbeko. Okay, this is a old ratio, 5:2:1. What are the amount should be distributed to the partner in relating to before retirement is distributed in the ratio 5:2:1. After retirement, which ratio is applicable? New ratio is applicable. Yes, their balance sheet given below. Balance sheet is on 31st March 2020. Oh, 2020. Hossa balance sheet. Busy, busy. Yes, okay. 2020. Assets and liabilities. Assets, cash at bank before retirement 5,000. This is old balance sheet. This is old cash. So, according to new agreement, what are the different agreement given here? Depending upon that, we are required to prepare new balance sheet. Yes, cash at bank 5,000, old cash. Bills receivable 12,600, old bills receivable. Sundry debt are 30,000, less provision for doubtful debt 1,600. Student, be concentrate. Retirement in the modalu, our 30,000 sala kottidare. And according to anticipatory concept, they assume that 1,600 as bad. Okay, 1,600 as a bad. Conservatism concept na prakara, 1,600 loss agbahudu. Anta, our 1,600 minus maadi, net amount 28,400 is taken. Stock 20,000, machinery 50,000, motor car 14,000, old values. Liabilities, credit are 15,000, old value. Bills payable 9,000, yellow old value, because this is old balance sheet. Arre baba, this is the special item, general fund. Okay, so general fund, this is the special item. What do you mean by general reserve? A part of profit kept aside out of so many years of past profit. Kalada halavar varshagala labhadinda, salpa salpa tegdita. 16,000 general, enakadru irle, that is general fund. Though in the time of retirement, such a general reserve is not yet used, we have to distribute it to the all partner. This is the duty of accountant. Makle, naan nimige tumma sala helthiddene. Account is prepared not only based on the SM, based on the adjustment. Illi namma kannige 5 adjustment kanta untu. Kannige 5 adjustment kanta ide. Adre manasige accounting principle, accounting concept, accounting conventions, accounting law, accounting standard. So idannella manasige tekkondu naavu account anna madbeku. Yes, therefore don't depend just 5 adjustments only. For example, see here, general reserve 16,000 helidare. But problem is silent about general reserve. Adannu hanchi inta helilla. Though general reserve distribution is silent in the problem, this is the duty of you, accountant, to distribute. Okay, so neevu adannu old partner ge old ratio dalli distribute maadlebeku. Imagine, if general reserve is not distributed, what happen? Retiring partner who? Suri retired agoktane. Then Hari and Giri will enjoy 16,000, no? Is it injustice? Is it justice? It is injustice, no? Yallaru earn madiddo. 16,000 is the earning and savings of all partner. So it should be distributed to all partner. If you are not going to distribute it, then yaraddo duddu yallamana jatra entaagtade. Avanu retired agi hogtane. Aita uladavara adanna enjoy maadtare. Retiring partner also the reason for the accumulation of such 16,000. Yes, distribute, and same should not be shown in new balance sheet. Capital, Hari, Giri, Suri, total 90,000.
ಸೂರಿ ರಿಟೈರ್ ಓ ಬದಿಯವ ಸೂರಿ ಲಾಸ್ಟ್ ಒನ್ ಓಕೆ ಸೂರಿ ಬದಿಯವ ಬದಿಯಲ್ಲಿ ಕೂತಿದ್ದ ಅಲ್ಲಿಗೆ ಬೀಳ್ತಾನೆ ಎಸ್ ಓಕೆ ಸೂರಿ ರಿಟೈರ್ ಆನ್ ಫಾಲೋವಿಂಗ್ ಟರ್ಮ್ ಬಟ್ ದಟ್ ಸ್ಟಾಕ್ ಅಪ್ರಿಸಿಯೇಟ್ ಸ್ಟಾಕ್ ಇನ ಬೆಲೆ ಜಾಸ್ತಿ ಆಗ್ತದೆ ಸ್ಟಾಕ್ ಈಸ್ ಎ ಅಸೆಟ್ ಅಸೆಟ್ ನ ಬೆಲೆ ಜಾಸ್ತಿ ಆಗುವಂತದ್ದು ಜೈ ಬೋಲೋ ಭಾರತ್ ಮಾತಾ ಕಿ ಇನ್ಕಮ್ ಮಿಷನರಿ ಅಂಡ್ ಮೋಟರ್ ಕಾರ್ ಅರೆ ಬಾಬಾ ಡಿಪ್ರಿಸಿಯೇಟ್ ಡಮಾರ್ ಗೋವಿಂದ ಓಕೆ ಬಟ್ ದಟ್ ಮಿಷನರಿ ಅಂಡ್ ಮೋಟರ್ ಕಾರ್ ಡಿಪ್ರಿಸಿಯೇಟ್ ಅದರ ಬೆಲೆ ಕಡಿಮೆ ಆಗ್ತದೆ ಲಾಸ್ ಬಾಡಿ ಹೋದ ಬಳ್ಳಿಯಿಂದ ಲಾಸ್ ಓಕೆ 5% ಅಂಡ್ 10% ರೆಸ್ಪೆಕ್ಟಿವ್ಲಿ ಗಿಡಿ ಗಿಡಿ ನೀವು ತಿಳ್ಕೊಳ್ಬೇಕಾದ್ದು ಥರ್ಡ್ ಅಡ್ಜಸ್ಟ್ಮೆಂಟ್ ಪಿ ಡಿ ಡಿ ಬ್ರಾಟ್ ಅಪ್ ಟು 10% ಅಪ್ ಟು ಓಕೆ ಸೊ ಅಪ್ ಟು 10%ಗೆ ತನ್ನಿ ಅಪ್ ಟು 10% ನಾಟ್ 10% ಸ್ಟೂಡೆಂಟ್ ಅಪ್ ಟು 10% ಸಿ ಆನ್ 30,000 10% ಮೀನ್ಸ್ ಒನ್ ಮಿನಿಟ್ ಐ ವಿಲ್ ಶೋ ಹಿಯರ್ ಇನ್ ಬ್ಲಾಕ್ ಬೋರ್ಡ್ ವರ್ಕ್ ಸಿ ಆಲ್ರೆಡಿ ದೇ ಕ್ರಿಯೇಟ್ 1600 ಆಲ್ರೆಡಿ ದೇ ಕ್ರಿಯೇಟ್ 1600 ಪಿ ಡಿ ಡಿ ಆಲ್ರೆಡಿ ಅವ್ರ ಮೊದಲು ಓಲ್ಡ್ ರಿಟೈರ್ಮೆಂಟ್ಗಿಂತ ಮೊದಲು 1600 ಪಿ ಡಿ ಡಿ ಅಸ್ಯೂಮ್ ಮಾಡಿದ್ದಾರೆ ವಾಟ್ ದಟ್ ಪಿ ಡಿ ಡಿ ಪ್ರೊವಿಜನ್ ಫಾರ್ ಡೌಟ್ಫುಲ್ ಡೆಟ್ 1600 ನಷ್ಟ ಆದೀತು ಕನ್ಸರ್ವೇಟಿಸಮ್ ಕಾನ್ಸೆಪ್ಟ್ ಪ್ರಕಾರ 1600 ಇನ್ ದ ಟೈಮ್ ಆಫ್ ರಿಟೈರ್ಮೆಂಟ್ ಅದನ್ನು ನೀವು ಅಕೌಂಟೆಂಟ್ ಬ್ರಾಟ್ ಅಪ್ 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 ಟು 10% ಅದನ್ನು 10%ಗೆ ತನ್ನಿ ಆನ್ 30,000 10% means that is 3,000. Okay, so 3,000 ಆಗ್ತದೆ 10% ಅಂದ್ರೆ 30,000 into 10%. Okay, any PDD created on gross value, ಇದು ಅಕೌಂಟಿಂಗ್ ರೂಲ್ ಆಯ್ತಾ ಗ್ರಾಸ್ ವ್ಯಾಲ್ಯೂ ನ ಮೇಲೆ ಕ್ರಿಯೇಟ್ ಮಾಡಬೇಕು ಆಯ್ತಾ ಯಾಕೆ ಗ್ರಾಸ್ ವ್ಯಾಲ್ಯೂ ನ ಮೇಲೆ ಕ್ರಿಯೇಟ್ ಮಾಡಬೇಕು ರೀಸನ್ ಉಂಟು ಅದನ್ನು ಹೇಳಿದ್ರೆ ಒಂದು ವಿಡಿಯೋ ಅದಕ್ಕೆ ಬೇಕು ಎಸ್ ಓಕೆ ನೆಕ್ಸ್ಟ್ ನೀವು ಬನ್ನಿ ಕ್ಲಾಸಿಗೆ ಆವಾಗ ಹೇಳ್ತೇನೆ ಓಕೆ ಆನ್ 30,000 ಕ್ರಿಯೇಟ್ ಮಾಡಬೇಕು ಓಕೆ ಸೊ 30,000 3,000 ಆಗುತ್ತೆ 1600 ಆಲ್ರೆಡಿ ಇದೆ 1600 ಆಲ್ರೆಡಿ ಇದೆ ಇನ್ನು 3,000ಗೆ ಜಸ್ಟ್ 1400 ಸಾಕು ಇನ್ ದ ಟೈಮ್ ಆಫ್ ರಿಟೈರ್ಮೆಂಟ್ ಸೊ ಯು ಆರ್ ರಿಕ್ವೈರ್ಡ್ ಟು ಕ್ರಿಯೇಟ್ ನ್ಯೂ ಪಿ ಡಿ ಡಿ 1400 ಓನ್ಲಿ 1400 ಮಾತ್ರ ಫಾರ್ ಎಕ್ಸಾಂಪಲ್ ನಿಮ್ಮ ಮನೆಯ ಟ್ಯಾಂಕಿಯಲ್ಲಿ 1600 ಲೀಟರ್ ನೀರಿದೆ ನಿಮ್ಮ ಮನೆಯ ಟ್ಯಾಂಕಿಯಲ್ಲಿ 1600 ಲೀಟರ್ ನೀರು ಇದೆ ಅದನ್ನು 3,000ಕ್ಕೆ ಹೆಚ್ಚಿಸಿ ಅಟ್ಟು ಅದನ್ನು 3,000ಕ್ಕೆ ಹೆಚ್ಚಿಸಿ ಅಂತಂದ್ರೆ ನೀವು ಇನ್ನೂ ನೀರು ಹಾಕಬೇಕಾದ್ದು 1400 ಲೀಟರ್ ಮಾತ್ರ ಹೇಗೋ ಹಾಗೆ ಹೀಗೆ ಎಸ್ ಓಕೆ ಓಕೆ 1400 ನ್ಯೂ ಪ್ರೊವಿಜನ್ ಇಸ್ 1400 ಅಂಡ್ ಔಟ್ ಸ್ಟ್ಯಾಂಡಿಂಗ್ ಪವರ್ ಚಾರ್ಜಸ್ ಎಸ್ ಓಕೆ ಔಟ್ ಸ್ಟ್ಯಾಂಡಿಂಗ್ ಪವರ್ ಚಾರ್ಜಸ್ ರುಪೀಸ್ 1100 ಶೇಮ್ ಪಡೆದ ಶೇಮ್ ಹರಿ ಗಿರಿ ಸೂರಿ ಸರಿ ಕರೆಂಟ್ ಯೂಸ್ ಮಾಡಿದ್ದಾರೆ ಓಕೆ ದೇ ನಾಟ್ ಇಟ್ ಪೇಯ್ಡ್ ದ ಇಲೆಕ್ಟ್ರಿಸಿಟಿ ಚಾರ್ಜಸ್ ಕರೆಂಟ್ ಬಿಲ್ ಇನ್ನು ಕಟ್ಟಲಿಲ್ಲ ಓಕೆ ದೋ ಇಟ್ ಈಸ್ ನಾಟ್ ಪೇಯ್ಡ್ ಪೇಯಬಲ್ ಲಯಬಿಲಿಟಿ ಓಕೆ ಅಂಡ್ ಫರ್ದರ್ ಗುಡ್ ವಿಲ್ ಆಫ್ ದ ಫರ್ಮ್ ಇಸ್ ರೈಸ್ಡ್ ಅಪ್ ಟು 35,000 ಗುಡ್ ವಿಲ್ ಆಫ್ ದ ಫರ್ಮ್ ಸಿ ಎಲ್ಲೋ ಮಾರ್ಕ್ ಫರ್ಮ್ ಇಡೀ ಬಿಸ್ನೆಸ್ ನ ಗುಡ್ ವಿಲ್ ಮಕ್ಕಳೇ ನನ್ನ ಥಿಯರಿ ಪಾರ್ಟ್ ಅಲ್ಲಿ ಇದು ಸಣ್ಣ ಹಾವು ಅಲ್ಲ ದೊಡ್ಡ ಹಾವು ಅನಕೊಂಡ ಗುಡ್ ವಿಲ್ ಆಫ್ ದ ಫರ್ಮ್ ಪಡೆದಾಟೆ ಗುಡ್ ವಿಲ್ ಅಕೌಂಟೇಟರ್ ದೊಡ್ಡ ಗುಡ್ ವಿಲ್ ಎಡೇ ಗುಡ್ ವಿಲ್ ಗುಡ್ ವಿಲ್ ಆಫ್ ದ ಫರ್ಮ್ ಇಸ್ ರೈಸ್ಡ್ ಅಟ್ ರುಪೀಸ್ 35,000 ಅಂಡ್ ರಿಟರ್ನ್ ಆಫ್ ವಾಟ್ ಮೀನ್ ಬೈ ರಿಟರ್ನ್ ಆಫ್ ವಿಡ್ರಾ ಹೊಸ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಬರೆಯುವುದು ಬೇಡ ರೈಟಿಂಗ್ ಆಫ್ ರಿಟರ್ನ್ ಆಫ್ ಮೀನ್ಸ್ ಗುಡ್ ವಿಲ್ ಕ್ರಿಯೇಟೆಡ್ ಟು ದ ಫುಲ್ ವ್ಯಾಲ್ಯೂ ಅಂಡ್ ವಿಡ್ರಾನ್ ವೆನ್ ಅವರ್ ಗುಡ್ ವಿಲ್ ಕ್ರಿಯೇಟೆಡ್ ಫಾರ್ ಫುಲ್ ವ್ಯಾಲ್ಯೂ ಅಂಡ್ ವಿಡ್ರಾನ್ ವಾಟ್ ಇಸ್ ದ ಎಂಟ್ರಿ ಐ ವಿಲ್ ಎಕ್ಸ್ಪ್ಲೈನ್ ಇನ್ ದ ಟೈಮ್ ಆಫ್ preparation of all partners capital account okay so anyhow let us start with the preparation of revaluation account let us start revaluation account students yavdo madhuya video nodidage nodbedi take the paper or your notebook and open the account what do you mean by opening the account drawing the column to prepare the account that is called opening the account yes open the revaluation account you already prepared in previous chapter wherein a revaluation account is nominal account debit all those expenses and losses makle nan problem explain martene nimige bejar adre ee side alli bariri yake antandre debit all those expenses khushi adre agbeku okay nan helva vishaya bahala khushi aitu antandre okay record it in income side okay income side yes let us start first one stock appreciated up stock ina mele hogutte stock mele hogudalla adara bele mele hoguda
stock is appreciate, stock is asset, whenever asset is appreciated, it is income. Jai Bolo Bharat Mata Ki. Okay, that is by stock account, income. By stock account, income. ನೋಡಿ ಮಕ್ಕಳೇ, ಒಂದು ನಾಮಿನಲ್ ಅಕೌಂಟ್ಗೆ ಹೋಗುವಾಗ ಅಲ್ಲಿ ಒಬ್ಬ ವಾಚ್ಮ್ಯಾನ್ ಕೂತಿರ್ತಾನೆ. ಹೀಗೆ ಒಬ್ಬ ವಾಚ್ಮ್ಯಾನ್ ಇರ್ತಾನೆ ಎಲ್ಲಿಗೆ, ನಾಮಿನಲ್ ಅಕೌಂಟ್ಗೆ ಹೋದಾಗ ಅಥವಾ ಯಾವುದೇ ಅಕೌಂಟ್ಗೆ ಹೋದಾಗ. ನೀವು ಬರ್ತೀರಿ, ಅವ ಕೇಳ್ತಾನೆ ಏನ್ ಬಂದ್ರಿ ಅಂತ. ಏನ್ ಬಂದ್ರಿ ಕೇಳ್ತಾನೆ, ನೀವ್ ಹೇಳ್ತೀರಿ ನಾನ್ ಬಂದದ್ದು ಇನ್ಕಮ್ ಬರೀಲಿಕ್ಕೆ ಅಂತ. ಅವ ಹೇಳ್ತಾನೆ ಇಲ್ಲಿ ಬರೀರಿ ಅಂತ, ಸಾರಿ ಇಲ್ಲಿ ಇನ್ಕಮ್ ಬರೀಲಿಕ್ಕೆ ಇಲ್ಲಿ ಬರೀರಿ ಹೇಳ್ತಾನೆ. ಆ ವಾಚ್ಮ್ಯಾನ್ ನಿಮ್ಮನ್ನು ಕೇಳ್ತಾನೆ ಏನ್ ಬಂದ್ರಿ, ನೀವ್ ಹೇಳ್ತೀರಿ ನಾನು ಎಕ್ಸ್ಪೆನ್ಸ್ ಬರೀಲಿಕ್ಕೆ ಬಂದದ್ದು. ಓ ಎಕ್ಸ್ಪೆನ್ಸ್ ಇಲ್ಲಿ ಬರೀರಿ ಅಂತ ಡೈರೆಕ್ಷನ್ ಕೊಡ್ತಾನೆ ಅಷ್ಟೇ, ಬೇರೆ ಏನು ಇಲ್ಲ. ಎಸ್ ಓಕೆ, ಸ್ಟಾಕ್ ಅಪ್ರಿಸಿಯೇಟೆಡ್ ಬೈ 20%, ಸ್ಟಾಕ್ ಇನ ಬೆಲೆ 20,000, ಸ್ಟಾಕ್ ಇಸ್ 20,000, ಇಟ್ ಈಸ್ ಅಪ್ರಿಸಿಯೇಟೆಡ್ ಟು ದ ಎಕ್ಸ್ಟೆಂಟ್ ಆಫ್ 20%. ಓಕೆ, ಸೊ ದಟ್ ಈಸ್ 4,000. ಎಸ್, ನೆಕ್ಸ್ಟ್ ಮಿಷನರಿ ಅಂಡ್ ಮೋಟರ್ ಕಾರ್ ಡಮಾರ್, ಅರೆ ಬಾಬಾ, ಡಿಪ್ರಿಸಿಯೇಟ್ ಎಟ್ 5% and 10% ರೆಸ್ಪೆಕ್ಟಿವ್ಲಿ. ಮಿಷನರಿ ಇಸ್ ಎ ಅಸೆಟ್, ಮೋಟರ್ ಕಾರ್ ಇಸ್ ಎ ಅಸೆಟ್, ಇಟ್ ಡೆಪ್ರಿಸಿಯೇಟ್. ಓಕೆ, ಮೀನ್ಸ್ ವ್ಯಾಲ್ಯೂ ಡಿಕ್ರೀಸ್, ಡಿಕ್ರೀಸ್ ಇನ್ ದ ಅಸೆಟ್ ಈಸ್ ಎಕ್ಸ್ಪೆನ್ಸ್, ಐ ಮೀನ್ ಲಾಸ್ ಟು ದ ಬಿಸ್ನೆಸ್. ಸೊ ಟು ಮಿಷನರಿ ಅಕೌಂಟ್, ಟು ಮಿಷನರಿ, ನರಿ ನರಿ, ಯಾವ ನರಿ, ಹಿಯರ್ ಇಟ್ ಈಸ್ ಮಿಷನರಿ. ಓಕೆ, ಸೊ ಮಿಷನರಿ 50,000 ಇಟ್ಸ್ ವ್ಯಾಲ್ಯೂ, ಇಟ್ ಡಿಪ್ರಿಸಿಯೇಟ್ ಟು ಎಕ್ಸ್ಟೆಂಟ್ ಆಫ್ 5%, ಡೋಂಟ್ ಇಂಟರ್ಚೇಂಜ್ 5 and 10. ಓಕೆ, ಮಿಷನರಿ ಮೋಟರ್ ಕಾರ್ 5, 10 ರೆಸ್ಪೆಕ್ಟಿವ್ಲಿ. ಸೊ ಮಿಷನರಿ 50,000 into 5, 2,500. ಅಂಡ್ ಮೋಟರ್ ಕಾರ್ ಡಿಪ್ರಿಸಿಯೇಟ್, ಓಕೆ, ಟು ಮೋಟರ್ ಕಾರ್, ಮೋಟರ್ ಕಾರ್ ಡಿಪ್ರಿಸಿಯೇಟ್ ಆಗುತ್ತೆ. ಸೊ ಮೋಟರ್ ಕಾರ್ ಡಿಪ್ರಿಸಿಯೇಟ್, ಇಟ್ಸ್ ವ್ಯಾಲ್ಯೂ 14,000 ಡಿಪ್ರಿಸಿಯೇಟ್ ಟು ದ ಎಕ್ಸ್ಟೆಂಟ್ ಆಫ್ 10%. ಸೊ 1,400. ಎಸ್, ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಪಿಡಿಡಿ, ಪ್ರೊವಿಜನ್ ಫಾರ್ ಡೌಟ್ಫುಲ್ ಡೆಟ್. ಪ್ರೊವಿಜನ್ ಫಾರ್ ಡೌಟ್ಫುಲ್ ಡೆಟ್ ಬ್ರಾಟ್, ಅದನ್ನು ತರಬೇಕು. ಬ್ರಾಟ್ ಅಂದ್ರೆ ತರುವುದು, ಅದನ್ನು ತರಬೇಕು ಅಪ್ ಮೇಲೆ, ಅದನ್ನು ಮೇಲೆ ತರಬೇಕು. ಪ್ರೊವಿಜನ್ ಇದೆ ಇಲ್ಲಿ, ಹೌದಲ್ವಾ, 1,600 ಇದೆ. 1,600 ಅನ್ನು ಬ್ರಾಟ್ ಅಪ್, ಇದು ಇಂಗ್ಲಿಷ್ ಕ್ಲಾಸಿನ ಹಾಗೆ ಆಯ್ತಾ ಅಂತ. ಓಕೆ, ಸೊ ಇಟ್ ಈಸ್ ಬ್ರಾಟ್ ಅಪ್, ಅದನ್ನು ಮೇಲೆ ತರಬೇಕು ಟು 10%. ಓಕೆ, ಹೌ ಇಟ್ ಈಸ್, ಐ ಆಲ್ರೆಡಿ ಎಕ್ಸ್ಪ್ಲೈನ್, ಒನ್ ಮಿನಿಟ್, ಒನ್ಸ್ ಅಗೇನ್ ಐ ವಿಲ್ ಎಕ್ಸ್ಪ್ಲೈನ್. ಓಕೆ, ಸಿ ಹಿಯರ್, 1,400 ಈಸ್ ಆಲ್ರೆಡಿ ದರ್, 1,400 ಪಿಡಿಡಿ ಇಸ್ ಆಲ್ರೆಡಿ ದರ್, ಸಾರಿ 1,600. ಓಕೆ, 1,600, ಸಿ 1,600 ಆಲ್ರೆಡಿ ಇದೆ, ಪ್ರೊವಿಜನ್ ಆಲ್ರೆಡಿ ಇದೆ. ಇಟ್ ಈಸ್ ಬ್ರಾಟ್ ಅಪ್ ಟು 10%, ಮೀನ್ಸ್ ಆನ್ 30,000 10%. ಆನ್ 30,000 10% ಮೀನ್ಸ್ ಇಟ್ ಈಸ್ 3,000. ಓಕೆ, ಇಟ್ ಈಸ್ 3,000, ಅದು 3,000 ಆಗುತ್ತೆ. ಬ್ರಾಟ್ ಅಪ್ ಅಷ್ಟಕ್ಕೆ ತರಬೇಕು, 1,600 ಇದ್ದದನ್ನು 3,000 ತರಬೇಕು. ಮೀನ್ಸ್ ಇನ್ ದ ಟೈಮ್ ಆಫ್ ರಿಟೈರ್ಮೆಂಟ್, ಐ ರಿಪೀಟ್, ಇನ್ ದ ಟೈಮ್ ಆಫ್ ರಿಟೈರ್ಮೆಂಟ್ ಯು ನೀಡ್ ನಾಟ್ ಕ್ರಿಯೇಟ್ 3,000, ಯು ಆರ್ ರಿಕ್ವೈರ್ಡ್ ಟು ಕ್ರಿಯೇಟ್ ದ ಬ್ಯಾಲೆನ್ಸ್. ಓಕೆ, ಸೊ ಬ್ಯಾಲೆನ್ಸ್ ಆಫ್ 1,400, ಆ 1,400 ಅನ್ನು ಕ್ರಿಯೇಟ್ ಮಾಡಿದ್ರೆ ಟೋಟಲಿ ಇಟ್ ಈಸ್ ಬ್ರಾಟ್ ಅಪ್ ಟು ಹೌ ಮಚ್, 3,000. ಓಕೆ, ಸೊ ದೇರ್ ಫೋರ್ ಪ್ರೊವಿಜನ್, ಇಟ್ ಈಸ್ ಲಾಸ್. ಓಕೆ, ಇಟ್ ಈಸ್ ಲಾಸ್. ವೈ ಲಾಸ್? ಅವರ್ ಆಂಟಿಸಿಪೇಟೆಡ್ ಲಾಸ್ 1,600, ಅವರ್ ಆಂಟಿಸಿಪೇಟೆಡ್ ಲಾಸ್ ಬಿಫೋರ್ ದ ರಿಟೈರ್ಮೆಂಟ್ 1,600, ಬಟ್ ಇಟ್ ಈಸ್ ಫರ್ದರ್ ಇನ್ಕ್ರೀಸ್. ನಾವು ಮೊದಲೇ ಸುಟ್ಟೋಗಿದ್ದೇವೆ, ಮೊದಲೇ ಸ್ವಲ್ಪ ನಮಗೆ ಸುಟ್ಟೋಗಿದೆ. ನೋಡಿ, ಇದು ಸುಟ್ಟೋದು, ಅಸೆಟ್ ಕಮ್ಮಿ ಆದಲ್ವಾ, ಮೈನಸ್ 30,000 ಮೈನಸ್ ಫ್ರಮ್ ಅಸೆಟ್, ಆಲ್ರೆಡಿ ನಾವು ಸುಟ್ಟೋಗಿದ್ದೇವೆ, ಈಗ ಪುನಃ ಸುಡ್ತಾ ಇದ್ದೇವೆ. ಇಟ್ ಈಸ್ ಫರ್ದರ್ ಬ್ಯಾಡ್ ಎಕ್ಟ್. ಓಕೆ, ವಿಚ್ ಇಸ್ ದ ಲಾಸ್, ಸಿ ಎಕ್ಸ್ಪೆನ್ಸ್ ಲಾಸ್ ಟು ಪಿ ಡಿ ಡಿ. ಸೊ ಆನ್ ಶೋ ಕ್ಯಾಲ್ಕುಲೇಷನ್ ಇನ್ ಯುವರ್ ಕ್ವಶನ್ ಪೇಪರ್, ಸೆವೆರಲ್ ಹಿಂಟ್ಸ್ ಆರ್ ದೇರ್, ಐ ಮೀನ್ ಇನ್ಸ್ಟ್ರಕ್ಷನ್ಸ್ ಆರ್ ದೇರ್ ಇನ್ ಫ್ರಂಟ್ ಪೇ ಇನ್ ದ ಟಾಪ್, ವೆರಿನ್ ಇಟ್ ಈಸ್ ಸೆಡ್ ದಟ್ ಪ್ರೊವೈಡ್ ವರ್ಕಿಂಗ್ ನೋಟ್ ವೇರ್ ಎವರ್ ನೆಸೆಸರಿ. ಪ್ರೊವೈಡ್ ವರ್ಕಿಂಗ್ ನೋಟ್ ವೇರ್ ಎವರ್ ನೆಸೆಸರಿ, ನೀವು ಕಣ್ಣು ಮುಚ್ಚಿ ಬರೀಬಹುದು. ಬಟ್ ದಟ್ ಪ್ರೊವಿಜನ್ ಫಾರ್ ಡೌಟ್ಫುಲ್ ಡೆಟ್ 1,400 ಯು ಕ್ಯಾನ್ ರೈಟ್, ಬಟ್ ಯು ಹ್ಯಾವ್ ಟು ಶೋ ಹೌ ಯು ಗೆಟ್ 1,400, ದಟ್ 30,000 ಈಸ್ ದ ಡೆಟಾರ್ ಆನ್ ವಿಚ್ 10% ಈಸ್ ಎಕ್ಸ್ಪೆಕ್ಟೆಡ್, ದಟ್ ಈಸ್ 3,000, ಬಟ್ ಆಲ್ರೆಡಿ ಲೆಸ್. ಓಕೆ, ಲೆಸ್ ಓಲ್ಡ್ ಪಿ ಡಿ ಡಿ, ಓಲ್ಡ್ ಪಿ ಡಿ ಡಿ ಈಸ್ 1,600 ಓಲ್ಡ್ ಪಿ ಡಿ ಡಿ. ಅರೆ ಬಾಬಾ, ನೀವು ಕೇಳ್ತೀರಿ ಸಾರ್ ಇಲ್ಲಿ ಓಲ್ಡ್ ಪಿ ಡಿ ಡಿ ಇಲ್ಲಲ್ಲ ಅಂತ. ಓಕೆ, ದಿಸ್ ಈಸ್ ಓಲ್ಡ್ ಪಿ ಡಿ ಡಿ, ಇಟ್ ಈಸ್ ಕನ್ವರ್ಟೆಡ್ ಆಸ್ ಓಲ್ಡ್ ಪಿ ಡಿ ಡಿ ಬಿಕಾಸ್ ಹಿಯರ್ ಇಟ್ ಈಸ್ ನ್ಯೂ ಪಿ ಡಿ ಡಿ 10%.
ನಿಮ್ಮ ಹತ್ರ ಒಂದು ಚಪ್ಪಲ್ ಇತ್ತು ಅದು ಹೊಸತ್ತು, ಇನ್ನೊಂದು ತಕೊಂಡಾಗ ಅದು ಹಳತ್ತಾಗುದು ನೋಡಿ ಮೊದಲಿದ್ದು ಹಾಗೇನೆ. ಓಕೆ, ಇದೀಗ ಓಲ್ಡ್ ಆಯ್ತು. ಓಕೆ, ದಟ್ ಈಸ್ ಓಲ್ಡ್ ಪಿ ಡಿ ಡಿ, ಬಿಕಾಸ್ ಹಿಯರ್ ಇನ್ ದ ಟೈಮ್ ಆಫ್ ರಿಟೈರ್ಮೆಂಟ್ ದೇ ಕ್ರಿಯೇಟ್ ಫರ್ದರ್ ಪಿ ಡಿ ಡಿ. ಎಸ್, ಓಕೆ, 1600. ಸೊ ಬ್ಯಾಲೆನ್ಸ್ ಸಿ ಹಿಯರ್ 1400. ಓಕೆ, ಇಟ್ಸ್ ಅ ರಿಸಲ್ಟ್ 1400 ಪಿ ಡಿ ಡಿ. Outstanding power charges before retirement, they consume the power, consume the electricity. Retirement ginta modalu avaru current bill annu sari tindidare, tindidare andre use madidare anta. Okay, but they not paid the electricity charges. Makale accrued concept en helutade, kottirali kodadirali kodabekadaddu expense, whether a expense paid or not, it is, if it is payable and if it is relating to current year, that is expense, that is expense. Yes, therefore two outstanding power charges, two outstanding power charges, that is expense of rupees 1100. Student, though the power charges not yet paid, 1100, though it is not yet paid and it is the liability of the business, therefore 1100 once again shown in new balance sheet. Here we are required to prepare new balance sheet by the replacement of old balance sheet, wherein we are required to show 1100 as liability. Don't forget, eegle heli bittidene nanu marthru neevu nenapidi idanna liability agi torisbeku iga konege. Yes, okay, these are the various entries in revaluation account. So revaluation account entries are over. Now balance. Okay, this is the grahachara of the business, that this is the bad luck of the business, that here debit side total is more, I'm in loss. Okay, so here see, debit side entries, not entries, amounts. Okay, debit side amounts are more, therefore here it is loss. So hagagi eradu kannira ki barire. Okay, so here total 6400. Okay, 6400, you calculate maadi. Normally accountancy lecturers are very poor in calculation. It is because reason is student. In the class what happen is student used to provide the answer by the use of calculator. By the faith with the student, lecturers used to write. That is the practice. Okay. So anyhow 6400. So write here also 6400. And identify the balance, what is it? Okay. So identify the balance. I think it is 2400. 2400 is the balance. Balance means loss. Okay, so that is loss. Such an loss should be distributed to whom in the time of retirement? This is the change as far as admission and retirement is concerned. In the case of admission, hosa partner ige paalilla because he is newly admitted. He is not worked at for the business. But in the time of retirement, A, B, C. A worked, B worked, C also worked. I mean here, Hari worked, Giri worked, Suri also worked for the business. Yallar work maadi, eega Suri retired aagtidane. Therefore, such an profit or loss is distributed to all partners. Student, this is the important question for one mark, that how do you close revaluation account in the time of retirement is important. Retirement alli revaluation account annu hege close martiri? In the time of retirement, profit or loss of retirement distributed to all partner, brother, all part yallarige distribute madbeku in which ratio? In old ratio to all partner, in old ratio. Aa eradu information irlebeku. Okay, in your answer, so all partner, that is Hari. Neenu bari Hari capital account, Hari capital account and Giri, avaravara capital account ig hakudu Giri capital account, another one is Suri capital account. Okay, capital account distribute 2400 loss. Okay, total 2400 into given ratio. If ratio is not given equal, we know ratio kadadidre equal. Okay, so here 5 to 1 5 plus 2 7 plus 1 8, 5 by 8, another partner 2 by 8, another one 1 by 8. In such a ratio it is distributed. Now it is 5 to 1 is given here. See here 5 to 1. In question paper it is not in red ink. Okay, question paper alli idella red ink alli irudilla aita, illi red ink alli eradu karanakide. ಓಕೆ, ಒಂದು ಇಂಪಾರ್ಟೆಂಟ್ ಇದ್ರೆ, ಮತ್ತೊಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೆ. ಆಯ್ತಾ, ರೆಡ್ ಇಂಕ್ ಇದೆ. ಎಸ್, ಓಕೆ, ಗುಡ್. ದಟ್ ಈಸ್ ಹೌ ಮಚ್ ಇಟ್ ಈಸ್ 1500 ಟು ಹರಿ, 1500 ಟು ಹರಿ. ಟು ಗಿರಿ
it is 600 and 300. 300, yes, over, revaluation account complete. Yes, next, draw the column, second one, all partners capital account. All partners capital account, okay. All partners capital account, draw the column, individual account. Obobrig ondonde account madbeku. But it is column or basis, okay, column or in combined form. All partners capital account, okay. Hari Giri Suri, Arthagadidre, personal account, Hari person, Giri person, Suri kuda person agirbaud. Oh, it's okay, good. Personal account, debit the receiver, credit the giver. Idu nimige clue, gutu, okay, credit the giver. Adu rule, personal account idu, we know. Business receive madbekadre illi bariri. Business receive debit side, receive give credit side. Partner ge kodbekadre illi barutte. Yes, okay, let us start. So by balance brought down their capital, this is capital account. So old capital, Hari capital 50 30 10, 50,000, 30,000 and 10,000, okay. So that is their capital. Okay, why you record in credit side, why not in debit side? Debit side alli baribodittalla, yake credit side alli baridre? Reason is capital is liability. Capital is personal account. In the case of personal account, credit the giver. Avaru modalu hakida capital annu hinde kodabeku. Give kodabeku nadi, hagagi credit side alli barutte. Yes, next, general fund. Adjustment is silent about general reserve. General reserve on hunch in the hellilla. It is accounting principle that it is earned and received by all partner. This is the savings and earnings of all partner. So distribute to all partner, that is by general reserve. By general reserve. See, general reserve should be distributed to all partner in their profit sharing ratio. Okay, in their profit sharing ratio, it is distributed 10-4-2. 10,000, 4,000 and 2,000. Total 16. Yes, 16. Which ratio? 5-1. Okay, in 5-1, it is distributed to all partner. Though the general reserve is distributed to all partner, it never appear in new balance sheet. New balance sheet ga barudilla, because general reserve account is closed. Okay, it is closed. Next, revaluation loss. See, Here, revaluation loss. Such an loss, it is posted to the partner's capital account. Whenever it is posted to partner's capital account, it appear in debit side, that to revaluation account. To revaluation account. Nodi, idavara hakida bandavala, adrinda loss cut agudu. What a practicalities, accountancy adbhuta. Okay, adrali class madovarantu adakkinta adbhuta. Yes, okay, idu capital, okay, so that is a debited means that is a cut, adrinda cut aguvantadu. In other words, in adu artha agadidre, loss receive agbeku avaratra heltade business illi loss untu kodi, like that business required to receive. So what is the part of loss? 1500 600 300. Calculation not necessary, because it is already calculated. And next, revaluation loss, then goodwill. Okay, next, goodwill. So whenever goodwill is created to total firm, not a goodwill of the firm, though goodwill of the firm, we have to credit the amount to all partner. Yalla partner ke hana vanna hakbeku. Because Hari worked, Giri worked, Suri worked. And we are required to create the credit the amount to all partner, because this is the goodwill of the firm. Idi business na goodwill, dandahav, anakonda. Aita, hagagi yallari ke amount anna hakbeku. That total goodwill of the firm is 35,000. 35,000 distributed in the ratio of 5/8. And further 2/8 and 1/8 in old ratio. Makkale yake old ratio dalli distribute madbeku? Reason is they create the goodwill in olden days before retirement. Halaya dinagalalli our sincere hard work and effort towards the business. So it is 21,875. You calculate 8,750, 4,375. Okay, so that is their respective
goodwill. So goodwill amount is credited. So goodwill of the firm raised at 35. Another entry. And write return off goodwill alli irabaradu. Right andre bariyudu, off andre nillisudu. Bariyudannu nillisudu means baribaradu. Means goodwill should not exist in the business. Though goodwill should not exist in the business, it should be write off. I mean withdraw. It is too goodwill. Okay, too goodwill. Goodwill benefit is enjoyed by whom? Retired agi hodava, retired agi hoda. Anantara goodwill and enjoy madavar yaru. What is the enjoyment of goodwill? More profit in future. Who will enjoy the benefit of goodwill? Remaining partner, Hari and Giri. Hagagi Hari matu Giri goodwill and enjoy madu karana benefit our account in the cut agbeko, debit. Okay, debit. Makale, elliyadaru Surya account in the cut madbedi aita. Surya account in the cut madidre yava meaning bartade antandre elai Suriye business ge bekaagi neenu chennagi dudididdi hagagi ninna account in the hanavannu ಕಟ್ ಮಾಡ್ತೇವೆ ಎನ್ನುವ ಅರ್ಥ ಬರ್ತದೆ. ಓಕೆ, ಅದು ಅರ್ಥ ಅಲ್ಲ, ಅನರ್ಥ ಬರ್ತದೆ. ಓಕೆ, ಸೊ ಹಾಗಾಗಿ ಓನ್ಲಿ ಡೆಬಿಟ್ ಟು ಹರಿ ಅಂಡ್ ಗಿರಿ ಬಿಕಾಸ್ ಸೂರೀಸ್ ಎಫರ್ಟ್ ಈಸ್ ಎಂಜಾಯ್ಡ್ ಬೈ ಹರಿ ಅಂಡ್ ಗಿರಿ. ಮಕ್ಕಳೇ, ನಾನು ಮೊನ್ನೆ ಥಿಯರಿ ಪಾರ್ಟ್ ಮಾಡುವಾಗ ಹೇಳಿದೆ, ಇನ್ ರಿಟೈರ್ಮೆಂಟ್ ಗುಡ್ ವಿಲ್ ಈಸ್ ಕ್ಯಾಟ್ ಅಂತ ಹೇಳಿದೆ. ಕ್ಯಾಟ್ ಕ್ಯಾಟ್ ಅಂದ್ರೆ ಬೆಕ್ಕು. ಬೆಕ್ಕು ಎಲ್ಲಿ ಉಳಿತದೆ? ಬೆಕ್ಕು ಹೊರಗೆ ಹೋಗುದಿಲ್ಲ ಮನೆಯಿಂದ ಸಾಮಾನ್ಯವಾಗಿ, ಆಯ್ತಾ? ಅದು ಮನೆ ಒಳಗೆ ಇರ್ತದೆ, ಮನೆ ಒಳಗಿರುವಂತದ್ದು. ಅಂದ್ರೆ ಮನೆ ಒಳಗೆ ಉಳಿಯುವವರು ಯಾರು? ಹರಿ ಮತ್ತು ಗಿರಿ. ಅವರೇ ಅದನ್ನು ನೋಡ್ತಾರೆ. ಐ ಮೀನ್ ದೇ ವಿಲ್ ಎಂಜಾಯ್. ಹಾಗಾಗಿ ಇನ್ ದ ಟೈಮ್ ಆಫ್ ರಿಟೈರ್ಮೆಂಟ್ ಗುಡ್ ವಿಲ್ ಮ್ಯಾವ್ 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 ಅಂತ ಹೇಳ್ಕೊಂಡು ಮನೆ ಒಳಗೆ ಇರು. ಓಕೆ, ಅದು ಹೊರಗೆ ಹೋಗುದಿಲ್ಲ. ಸೊ ಹಾಗಾಗಿ ಟೋಟಲ್ ಗುಡ್ ವಿಲ್ ದಟ್ ಈಸ್ 35,000 ಇಂಟು ನ್ಯೂ ರೇಷೋ. ಓ ಗಾಡ್, ಓ ಗಾಡ್, ನ್ಯೂ ರೇಷೋ ನಾಟ್ ಗಿವನ್ ಇನ್ ದ ಪ್ರಾಬ್ಲಮ್. ಓಕೆ, ನ್ಯೂ ರೇಷೋ ಕೊಡ್ಲಿಲ್ಲ. 5:1 ಅದು ಓಲ್ಡ್ ರೇಷೋ, ನ್ಯೂ ರೇಷೋ ನಾಟ್ ಗಿವನ್. ದೆನ್ ವಾಟ್ ಈಸ್ ದ ಸೊಲ್ಯೂಷನ್? ವಿ ಸ್ಟಡೀಡ್ ಇನ್ ಥಿಯರಿ ಪಾರ್ಟ್. ಅದಕ್ಕಾಗಿ ಥಿಯರಿ ಮಾಡುದು. ಏನು ಅಂದ್ರೆ, ಇದನ್ನು ಕ್ಯಾನ್ಸಲ್ ಮಾಡಿದ್ರೆ ಆಯ್ತು. ನಮಗೆ ಯಾರು ಬೇಡ? ಯಾರು ಬೇಡ? ಸೂರಿ ಬೇಡ. ಸೊ ರಿಮೈನಿಂಗ್ ಹೌ ಮಚ್? 5:2. ದಟ್ ಈಸ್ ದ ಅಸಂಪ್ಷನ್. ಓಕೆ, 5:2. 5:2 ಅಂದ್ರೆ 5+2 ಅದು 7 ಆಗುತ್ತೆ. ಓಕೆ, 7. 7/5. ಅನದರ್ 135,000 ಇಂಟು 2/7. Okay, 5/7 and 2/7. In such a ratio it is distributed 25 and 10. 25,000 and 10,000. And in the case of Suri, dash. Okay, we completed all entries. Makale, goodwill na bagge matta meltene. Mooru goodwill ge dudidare. Moorige hana hakbeku. Give, give, give. Hari ge kodabeku. Okay, Giri ge kodabeku. Suri ge kodabeku. Moorige kotri hana. ಈ ಡ್ಯಾಶ್ ಡ್ಯಾಶ್ ಮಕ್ಕಳು ಹರಿ ಮತ್ತು ಗಿರಿ ಅಲ್ಲಿ ಕಂಟಿನ್ಯೂ ಆಗುವವರು ಗುಡ್ವೆಲ್ ಅನ್ನು ಎಂಜಾಯ್ ಮಾಡ್ತಾರೆ. ಹಾಗಾಗಿ ಅವರ ಅಕೌಂಟ್ ಇಂದ ಕಟ್ ಆಗಿದೆ. ಯಾಕೆಂದ್ರೆ ಉಪ್ಪು ತಿಂದವ ನೀರು ಕುಡಿಲೇಬೇಕು. ಎಸ್ ಓವರ್. ನಾವು ಲೆಟ್ ಅಸ್ ಬ್ಯಾಲೆನ್ಸ್. ಓಕೆ, ಸೊ ಇನ್ ದ ವೈಲ್ ಕ್ಲೋಸಿಂಗ್ ದ ಅಕೌಂಟ್ ಇಟ್ ಈಸ್ ಸಮ್ ವಾಟ್ ಡಿಫರ್ ಕಂಪೇರ್ ಟು ಅಡ್ಮಿಷನ್ ಚಾಪ್ಟರ್. ಅಡ್ಮಿಷನ್ ಚಾಪ್ಟರ್ ನ ಹಾಗೆ ಅಲ್ಲ. ಇಲ್ಲಿ ಫಸ್ಟ್ಗೆ ನೀವು ಇವನನ್ನು ಕಳಿಸಬೇಕು. ಯಾರನ್ನು? ಸೂರ್ಯನ್ನು ಕಳಿಸಿಕೊಡಬೇಕು. ಅವ ಹೋಗುವವ, ಆಯ್ತಾ? ಅವನನ್ನು ಫಸ್ಟಿಗೆ ಕಳಿಸಬೇಕು. ಲೆಟ್ ಅಸ್ ಕ್ಲೋಸ್ ಹಿಸ್ ಅಕೌಂಟ್ ಫಸ್ಟ್. ಹಿಯರ್ ಟೋಟಲ್ 16,375. ಸೊ ಹಿಯರ್ ಆಲ್ಸೋ 10+2+4+375. 16,375. ಹಿಯರ್ ಆಲ್ಸೋ 16,375. ಅಂಡ್ ಹಿಸ್ ಬ್ಯಾಲೆನ್ಸ್ 16,375 - 300, ದಟ್ ಈಸ್ 16,075. Yes, okay. And further, two. This is the amount due to Suri. Idu Suri ke kodabekada hana. 16,075 avanige kodabeku. But the problem is silent about mode of settlement. Avanige kottida illwa cash alli kottad. No information at all. Amount due to retiring partner is 16,075. But the problem is silent. ಅವನಿಗೆ ಕೊಟ್ಟಿದ, ಕೊಡ್ಲಿಲ್ವ, ಕ್ಯಾಶ್ ಅಲ್ಲಿ ಕೊಟ್ಟದ, ಬ್ಯಾಂಕಿಂದ ಕೊಟ್ಟದ, ಬ್ಯಾಂಕ್ ಓವರ್ ಡ್ರಾಫ್ಟ್ ಲೋನ್, ಅವ್ರ ಪಾರ್ಟ್ಲಿ ಕ್ಯಾಶ್ ಪಾರ್ಟ್ಲಿ ಲೋನ್ ವಿ ಸ್ಟಡೀಡ್ ಇನ್ ಥಿಯರಿ, ಏನ್ ಹೇಳಿಲ್ಲ. ಅವಾಗ ಥಿಯರಿ ಏನ್ ಹೇಳಿದ್ದು? ಮೊನ್ನೆ ಥಿಯರಿ ಮಾಡುವಾಗ ಕೇಳಿದ್ರಲ್ಲ, ವಾಟ್ ಇಸ್ ದ ರೂಲ್? ದೋ ದ ಪ್ರಾಬ್ಲಮ್ ಈಸ್ ಸೈಲೆಂಟ್, ಯು ಶುಡ್ ಬಿ ಟ್ರಾನ್ಸ್ಫರ್ಡ್ ಟು ಲೋನ್ ಅಕೌಂಟ್. ಅವನಿಗೆ ಕೊಡಲಿಲ್ಲ. ಟು ಸೂರಿ ಲೋನ್ ಅಕೌಂಟ್. ಅದು ಲೋನ್, LOAN, ಲೋನ್ ಅಕೌಂಟ್. ಅದು ಲೋನ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಬೇಕು. ಮಕ್ಕಳೇ, ಬೈ ಹರ್ಟ್ ಮಾಡಬೇಡಿ, ಆಯ್ತಾ? ಏನು ಕೊಡದಿದ್ರೆ ಲೋನ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಬೈ ಹರ್ಟ್ ಮಾಡಬೇಡಿ. ಲೆಟ್ ಅಸ್ ನೋ ವಾಟ್ ಈಸ್ ದ ರೀಸನ್. ಪ್ರಾಬ್ಲಮ್ ಈಸ್ ಸೈಲೆಂಟ್ ಅಬೌಟ್ ದ ಪೇಮೆಂಟ್. ವಾಟ್ ಇಸ್ ದ ಮೀನಿಂಗ್ ಆಫ್ ಇಟ್? ಪ್ರಾಬ್ಲಮ್ ಸೈಲೆಂಟ್ ಅಬೌಟ್ ದ ಸೆಟ್ಲ್ಮೆಂಟ್. ಕೊಟ್ಟಿದೆ ಅಂತ ಹೇಳಲಿಲ್ಲ.
ಕೊಟ್ಟಿದೆ ಅಂತ ಹೇಳಲಿಲ್ಲ. ಅದರ ಅರ್ಥ ಏನು? ಕೊಡಲಿಲ್ಲ. ಆಮ್ ಕರೆಕ್ಟ್. ಸೊ ಇನ್ ದ ಸೇಮ್ ವೇ ಹಿಯರ್ ಆಲ್ಸೋ ಇಟ್ ಈಸ್ ಟ್ರಾನ್ಸ್ಫರ್ಡ್ ಟು ಲೋನ್ ಅಕೌಂಟ್. ಅಂಡ್ ಫರ್ದರ್ ಹರಿ ಅಂಡ್ ಗಿರಿ ದೇರ್ ಬ್ಯಾಲೆನ್ಸ್ ಇಸ್ ಐ ಮೀನ್ ಟೋಟಲ್ 42,750. ಹಿಯರ್ ಇಟ್ ಈಸ್ 81,875. ವಾಟ್ ಇಸ್ ದ ಟೋಟಲ್? 81,875 42,750. ಆಯ್ತಾ ಮಕ್ಕಳೇ, ನಾನು ಅಕೌಂಟೆನ್ಸಿಯಲ್ಲಿ ಎಷ್ಟು ಎಕ್ಸ್ಪರ್ಟ್ ಅಂದರೆ, ನೀವು ಕ್ರೆಡಿಟ್ ಸೈಡ್ನ ಟೋಟಲ್ ಹೇಳಿದ್ರೆ ಸಾಕು, ಡೆಬಿಟ್ ಸೈಡ್ನ ಟೋಟಲ್ ನಾನು ಇಮಿಡಿಯೇಟ್ ಹೇಳ್ತೇನೆ. ಆಯ್ತಾ? ಯಾಕೆಂತಂದರೆ ಅದು ಇದು ಸೇಮ್ ಇರುತ್ತೆ. ಎಸ್ ಗುಡ್, ಅಷ್ಟೇ ಎಕ್ಸ್ಪರ್ಟ್. ಎಸ್ ಗುಡ್. ಅದನ್ನು ಹಿಯರ್ ಇಟ್ ಈಸ್ ಅ ಬ್ಯಾಲೆನ್ಸ್. ಬ್ಯಾಲೆನ್ಸ್ ಒಂದು ಸಣ್ಣ ಕೆಲಸ, ಅದು ನೀವು ಮಾಡಬೇಕು. ಓಕೆ, ಸೊ ದಟ್ ಈಸ್ 55,375 ಆ್ಯಂಡ್ 32,150. ಓಕೆ, ದೇ ವಿಲ್ ಕಂಟಿನ್ಯೂ ಇನ್ ದ ಬಿಸ್ನೆಸ್. ಹೂ? ಹರಿ ಅಂಡ್ ಗಿರಿ ಬಿಸ್ನೆಸ್ ನಲ್ಲಿ ಮುಂದುವರಿಯುತ್ತಾರೆ. ಹಾಗಾಗಿ ಅವರ ಕ್ಯಾಪಿಟಲ್ ಬ್ಯಾಲೆನ್ಸ್ ಆಗಿರ್ತದೆ. ಹಾಗಾಗಿ ಬ್ಯಾಲೆನ್ಸ್ ಕ್ಯಾರಿ ಡೌನ್. ಓಕೆ, ದೇ ವಿಲ್ ಕಂಟಿನ್ಯೂ, ಬಟ್ ಸೂರಿ ವಿಲ್ ನಾಟ್ ಕಂಟಿನ್ಯೂ ಇನ್ ದ ಬಿಸ್ನೆಸ್. ಓಕೆ, ಎನಿ ಹೌ ವಿ ಪ್ರಿಪೇರ್ಡ್ ಆಲ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್. ಎಸ್, ನೆಕ್ಸ್ಟ್ ಲಾಸ್ಟ್ ಪಾರ್ಟ್, ದಟ್ ಈಸ್ ಬ್ಯಾಲೆನ್ಸ್ ಶೀಟ್. ಬ್ಯಾಲೆನ್ಸ್ ಶೀಟ್ ಪಕ್ಕ ಮಾಡಿ. ಇನ್ ದ ಬಿಗಿನಿಂಗ್ ಆಫ್ ದಿಸ್ ವಿಡಿಯೋ ಐ ಪ್ರಾಮಿಸ್ ದಟ್ ಐ ವಿಲ್ ಕಂಪ್ಲೀಟ್ ದಿಸ್ ವಿಡಿಯೋ ಆರ್ ಕ್ಲಾಸ್ ವಿದ್ ಇನ್ 30 to 35 minutes. ಸೊ ನನ್ನ ಪ್ರಾಮಿಸ್ ಅನ್ನು ನಾನು ಉಳಿಸಿಕೊಳ್ಬೇಕಲ್ಲ. ಎಸ್, ಓಕೆ. ಸೊ ಬ್ಯಾಲೆನ್ಸ್ ಶೀಟ್, ರೈಟ್? ನ್ಯೂ ಬ್ಯಾಲೆನ್ಸ್ ಶೀಟ್. ನ್ಯೂ ಬ್ಯಾಲೆನ್ಸ್ ಶೀಟ್. ವಾಟ್ ಇಸ್ ದ ಸಿಂಗ್ ಬ್ಯಾಲೆನ್ಸ್ ಶೀಟ್? ವಾಟ್ ಇಸ್ ದ ಫಾರ್ಮಲ್ ಆಫ್ ಪ್ರಿಪರೇಷನ್ ಆಫ್ ನ್ಯೂ ಬ್ಯಾಲೆನ್ಸ್ ಶೀಟ್? ಎ ಮಂತ್ರ. ದ ಮಂತ್ರ ಆಫ್ ಪ್ರಿಪರೇಷನ್ ಆಫ್ ನ್ಯೂ ಬ್ಯಾಲೆನ್ಸ್ ಶೀಟ್ ಈಸ್ ಓಲ್ಡ್ ವ್ಯಾಲ್ಯೂಸ್ ಆರ್ ರಿಪ್ಲೇಸ್ಡ್ ವಿತ್ ನ್ಯೂ ವ್ಯಾಲ್ಯೂ. ಅಷ್ಟೇ, ಹಳೆಯ ಬೆಲೆಯನ್ನು ತೆಗೆದು ಹೊಸ ಬೆಲೆ ಬರೀಬೇಕು. ಕ್ಯಾಶ್ ನೋ ಚೇಂಜ್. ಯಾರಿಗೆ ಕ್ಯಾಶ್ ಕೊಡಲಿಲ್ಲ, ಯಾರು ಕ್ಯಾಶ್ ತರಲಿಲ್ಲ. 5,000 ಎಲ್ಲಿಯಾದರೂ ಕ್ಯಾಶ್ ಕೊಟ್ಟಿದೆ ಯಾರಿಗಾದರೂ? ನೋ ಒನ್ ಬ್ರಾಟ್ ಕ್ಯಾಶ್ ಟು ನೋ ಒನ್ ಬಿಸ್ನೆಸ್ ಮೇಕ್ ಪೇಮೆಂಟ್. ಬಿಲ್ಸ್ ರಿಸಿವೇಬಲ್ ನೋ ಚೇಂಜ್. ಬಿಲ್ಸ್ ರಿಸಿವೇಬಲ್, ಬಿಲ್ಸ್ ರಿಸಿವೇಬಲ್ ನೋ ಚೇಂಜ್. 12,600 ಅದರಲ್ಲಿ ಚೇಂಜ್ ಇಲ್ಲ. ಅಂಡ್ ಸಂಡ್ರಿ ಡೆಟಾರ್ ಎ ಚೇಂಜ್ ಇಸ್ ದೇರ್. ಓಕೆ, ಸಂಡ್ರಿ ಡೆಟಾರ್ ಎ ಚೇಂಜ್ ಇಸ್ ದೇರ್. ಸಂಡ್ರಿ ಡೆಟಾರ್ ದಟ್ ಈಸ್ 30,000 ಅಂಡ್ ಓಲ್ಡ್ ಲೆಸ್ ಓಲ್ಡ್ ಪಿ ಡಿ ಡಿ ದಟ್ ಈಸ್ 1,600. ದೆನ್ ಇಟ್ ಈಸ್ 28,400. ಅಂಡ್ ಫರ್ದರ್ ವಿ ಕ್ರಿಯೇಟ್ ನ್ಯೂ ಪಿ ಡಿ ಡಿ. ಓಕೆ, ಸೊ ಲೆಸ್ ನ್ಯೂ ಪಿ ಡಿ ಡಿ, ಲೆಸ್ ನ್ಯೂ ಪಿ ಡಿ ಡಿ. ನ್ಯೂ ಪಿ ಡಿ ಡಿ, ಡಿ ಯು ರಿಮೆಂಬರ್ ಹೌ ಮಚ್ ಇಟ್ ಈಸ್? ಇಫ್ ಯು ಆರ್ ನಾಟ್ ಗೋಯಿಂಗ್ ಟು ರಿಮೆಂಬರ್, ರೆಫರ್ ಯುವರ್ ರಿವ್ಯಾಲ್ಯೂಯೇಷನ್ ಅಕೌಂಟ್. ರಿವ್ಯಾಲ್ಯೂಯೇಷನ್ ಅಕೌಂಟ್ ನೋಡಿ, ಅಲ್ಲಿ 1,400 ಇದೆ. ಓಕೆ, 1,400 ನಾವ್ ಇಟ್ ಈಸ್ 27,000. ಕ್ರಾಸ್ ಚೆಕ್, 30,000 ಅಲ್ಲಿ 10% ಮೀನ್ಸ್ 3,000 ಮೀನ್ಸ್ 27,000. ಎಸ್ ಕರೆಕ್ಟ್, 27,000. ಅಂಡ್ ನೆಕ್ಸ್ಟ್ ಸ್ಟಾಕ್. ಆಸ್ ಫಾರ್ ಎ ಸ್ಟಾಕ್ ಈಸ್ ಕನ್ಸರ್ನ್, ಇಟ್ ಈಸ್ ಅಪ್ರಿಸಿಯೇಷನ್. ಸ್ಟಾಕ್, ಸ್ಟಾಕ್ ವ್ಯಾಲ್ಯೂ ಹೌ ಮಚ್? 20,000 ಪ್ಲಸ್ ಅಪ್ರಿಸಿಯೇಷನ್ ಅಮೌಂಟ್. ವಾಟ್ ಇಸ್ ದ ಅಪ್ರಿಸಿಯೇಷನ್ ಆನ್ ಸ್ಟಾಕ್? 20%. 20% ಮೀನ್ಸ್ ದಟ್ ಈಸ್ 4,000. 4,000 ರಿವ್ಯಾಲ್ಯೂಯೇಷನ್ ಅಲ್ಲಿ ಆಗ ಎಂಟ್ರಿ ಮಾಡಿದ್ದೇವೆ ನೋಡಿ, ರೆಫರ್ ರಿವ್ಯಾಲ್ಯೂಯೇಷನ್ ಅಕೌಂಟ್. ಓಕೆ, ದಟ್ ಈಸ್ 24,000. ಅಂಡ್ ಫರ್ದರ್ ಮಿಷನರಿ, ಮಿಷನರಿ, ಮಿಷನರಿ ವ್ಯಾಲ್ಯೂ 50,000 ಮೈನಸ್ ಡಿಪ್ರಿಸಿಯೇಷನ್. ಡಿಪ್ರಿಸಿಯೇಷನ್ 5%. 5% ಮೀನ್ಸ್ ದಟ್ ಈಸ್ 2,500. ಸೊ 50,000 ಮೈನಸ್ 2,500 47,500. ಓಕೆ, 47,500. ಅಂಡ್ ಫರ್ದರ್ ಮೋಟಾರ್ ಕಾರ್ 14,000 ಲೆಸ್ ಡಿಪ್ರಿಸಿಯೇಷನ್. ಲೆಸ್ ಡಿಪ್ರಿಸಿಯೇಷನ್ 1,400. 1,400 12,600. ಎಸ್, ನೆಕ್ಸ್ಟ್ ಲೆಟ್ ಅಸ್ ರೈಟ್ ಲಯಬಿಲಿಟೀಸ್. ಕ್ರೆಡಿಟಾರ್ಸ್, ಕ್ರೆಡಿಟಾರ್ಸ್ 15,000 no change. ಬಿಲ್ಸ್ ರಿಸಿವೇಬಲ್, ಬಿಲ್ಸ್ ಸಾರಿ ಪೇಯಬಲ್ ಲಯಬಿಲಿಟಿ, ಬಿಲ್ಸ್ ಪೇಯಬಲ್ ದಟ್ ಈಸ್ 9,000. ಬಿಲ್ಸ್ ಪೇಯಬಲ್ 9,000. ಅಂಡ್ ಜನರಲ್ ರಿಸರ್ವ್ ಬರೆದ್ರೆ ಆಗುತ್ತದೆ ಬಟ್ ತಪ್ಪಾಗುತ್ತದೆ. ಓಕೆ, ಬಿಕಾಸ್ ಸಚ್ ಆನ್ ಅಕೌಂಟ್ ಈಸ್ ಆಲ್ರೆಡಿ ಕ್ಲೋಸ್ಡ್, ವಿ ಡಿಸ್ಟ್ರಿಬ್ಯೂಟ್ ಇಟ್ ನೋ, ದೇರ್ ಫಾರ್ ಜನರಲ್ ಫಂಡ್. ಸೊ ಇದನ್ನು ತೋರಿಸ್ಲಿಕ್ಕಿಲ್ಲ, ಇಟ್ ಈಸ್ ಆಲ್ರೆಡಿ ಡಿಸ್ಟ್ರಿಬ್ಯೂಟೆಡ್. ಸಿ ಹಿಯರ್, ಸಚ್ ಆನ್ ಅಕೌಂಟ್ ಈಸ್ ಕ್ಲೋಸ್ಡ್.
ಓಕೆ ಕ್ಲೋಸ್ಡ್ ಸೊ ಹಾಗಾಗಿ ಇದನ್ನು ಬರೀಲಿಕ್ಕಿಲ್ಲ ಇಫ್ ಯು ಆರ್ ರೈಟ್ ಇಟ್ ಓಕೆ ಇಟ್ ಬಿಕಮ್ ಡ್ಯುವಲ್ ಎಂಟ್ರಿ ಬ್ಯಾಲೆನ್ಸ್ ಶೀಟ್ ಡಸ್ ನಾಟ್ ಟ್ಯಾಲಿ ಅಂಡ್ ದೆನ್ ಕ್ಯಾಪಿಟಲ್ ಓಕೆ ಸೊ ಸಾರಿ ರಿಟೈರಿಂಗ್ ಪಾರ್ಟ್ನರ್ ಈಸ್ ನಾಟ್ ಪೇಯ್ಡ್ ವಿತ್ ದ ಅಮೌಂಟ್ ನೋ ದೇರ್ ಫೋರ್ ಸೂರ್ ಈಸ್ ಲೋನ್ ಅಕೌಂಟ್ ಯಾರು ರಿಟೈರ್ಡ್ ಆಗಿ ಹೋಗ್ತಾನೋ ಅವನಿಗೆ ಕೊಡಲಿಲ್ಲ ಒನ್ ಮಿನಿಟ್ ಸಿ ಹಿಯರ್ ಫೋಕಸ್ ದಿಸ್ ಪಾರ್ಟ್ ಸೂರ್ ಈಸ್ ಲೋನ್ ಅಕೌಂಟ್ ರಿಟೈರ್ಡ್ ಆಗಿ ಹೋಗುವವನಿಗೆ ಕೊಡಲಿಲ್ಲ ಓಕೆ ಬಿಸ್ನೆಸ್ ಈಸ್ ನಾಟ್ ಹ್ಯಾವಿಂಗ್ ಸಫಿಷಿಯಂಟ್ ಫಂಡ್ ಬಿಸ್ನೆಸ್ ನಲ್ಲಿ ದುಡ್ಡಿರಲಿಲ್ಲ ಇಟ್ ಈಸ್ ಬಿಕಾಸ್ ಸಿ ಹಿಯರ್ ಇಟ್ ಈಸ್ ಸೆಡ್ ದಟ್ ಇಟ್ ಈಸ್ 16,075 ಒಂದು ಕಾಮನ್ ಸೆನ್ಸ್ ನೋಡಿ ಒಂದು ಕಾಮನ್ ಸೆನ್ಸ್ ನೋಡಿ ಬಿಸ್ನೆಸ್ ನಲ್ಲಿ ಇರುವುದು 16,075 ಸಾರಿ 16,500 ಡ್ಯೂ ಬಟ್ ಬಿಸ್ನೆಸ್ ನಲ್ಲಿ ಇರುವಂತದ್ದು 5,000 ಹೇಗ್ ಕೊಡೋದು ಇಟ್ ಈಸ್ ನಾಟ್ ಪಾಸಿಬಲ್ ಅಂಡ್ ಫರ್ದರ್ ಸಾಲ ಮಾಡಿ ಕೊಟ್ಟದ್ದು ನೋ ಇನ್ಫಾರ್ಮೇಶನ್ ಅಟ್ ಆಲ್ ಮಾಹಿತಿ ಇಲ್ಲ ದೇರ್ ಫೋರ್ ರಿಟೈರಿಂಗ್ ಪಾರ್ಟ್ನರ್ ನಾಟ್ ಪೇಯ್ಡ್ ವಿತ್ ಇನ್ ಅನದರ್ ಪ್ರಾಬ್ಲಮ್ ರಿಟೈರಿಂಗ್ ಪಾರ್ಟ್ನರ್ ಮೇ ಪೇಯ್ಡ್ ವಿತ್ ಇನ್ನೊಂದು ಪ್ರಾಬ್ಲಮ್ ಮಾಡುವಾಗ ರಿಟೈರಿಂಗ್ ಪಾರ್ಟ್ನರ್ಗೆ ಕೊಟ್ಟದ್ದು ಅಂತ ಹೇಳಬಹುದು ದೀಸ್ ಆರ್ ದ ವೇರಿಯಸ್ ಪಾಸಿಬಿಲಿಟೀಸ್ ಅಂಡ್ ಅಡ್ಜಸ್ಟ್ಮೆಂಟ್ ವಿಚ್ ಇಸ್ ದ ಚೇಂಜ್ ಫ್ರಮ್ ಪ್ರಾಬ್ಲಮ್ ಟು ಪ್ರಾಬ್ಲಮ್ ಎಸ್ ಹಿಯರ್ ಲೋನ್ ಅಕೌಂಟ್ ಹೌ ಮಚ್ ಲೋನ್ 16,075 ಮಕ್ಕಳೇ ನೀವು ಹೀಗೆ ಕೇಳಬೇಡಿ ಸಾರ್ ಸೂರಿ ಹೋಗುವುದು ಹೋಗಿದ್ದಾನೆ ಅವ ಹೋದ ನಂತರ ಅವನ ಅಮೌಂಟ್ ಯಾಕೆ ಬರಿಬೇಕು ಅಂತ ಸೂರಿ ಹೋದ್ರೂ ದಿಸ್ ಇಸ್ ದ ಲಯಬಿಲಿಟಿ ಆಫ್ ದ ಬಿಸ್ನೆಸ್ ನೋ ದಿಸ್ ಇಸ್ ದ ಲಯಬಿಲಿಟಿ ಆಫ್ ಹರಿ ಅಂಡ್ ಗಿರಿ ಅವ ಹೋದ್ರು ಇವರ ಸಾಲ ಇದು ನೆಕ್ಸ್ಟ್ ದೇ ಹ್ಯಾವ್ ಟು ಪೇ ದೇರ್ ಫೋರ್ ಇನ್ ನ್ಯೂ ಫರ್ಮ್ ಇನ್ ನ್ಯೂ ಬ್ಯಾಲೆನ್ಸ್ ಶೀಟ್ ವಿ ಹ್ಯಾವ್ ಟು ರೈಟ್ ಅಂಡ್ ಕ್ಯಾಪಿಟಲ್ ಓಕೆ ಕ್ಯಾಪಿಟಲ್ ಸ್ಟೂಡೆಂಟ್ ಡೋಂಟ್ ರೈಟ್ ಓಲ್ಡ್ ಕ್ಯಾಪಿಟಲ್ ಡೋಂಟ್ ರೈಟ್ ಓಲ್ಡ್ ಕ್ಯಾಪಿಟಲ್ ಇದು ಓಲ್ಡ್ ಕ್ಯಾಪಿಟಲ್ ಓಲ್ಡ್ ಕ್ಯಾಪಿಟಲ್ ಬರೀದಾದ್ರೆ ಅದನ್ನ ಯಾಕೆ ಮಾಡಿದ್ದು ಮತ್ತೆ ಬೈ ದ ಪ್ರಿಪರೇಷನ್ ಆಫ್ ನ್ಯೂ ಕ್ಯಾಪಿಟಲ್ ವಿ ಪ್ರಿಪೇರ್ಡ್ ನ್ಯೂ ಬ್ಯಾಲೆನ್ಸ್ ಓಕೆ ಸೊ ನ್ಯೂ ಬ್ಯಾಲೆನ್ಸ್ ಸಿ ಹಿಯರ್ ನ್ಯೂ ಬ್ಯಾಲೆನ್ಸ್ ಈಸ್ 55,375 ಯಾರ್ದು ಹರಿ ಹರಿ ಅಂಡ್ ಗಿರಿ ಅಂಡ್ ಗಿರೀಸ್ ಕ್ಯಾಪಿಟಲ್ 32,150 32,150 ಒನ್ ಮೋರ್ ದಿಸ್ ಒನ್ ಓಕೆ ವಾಟ್ ಇಸ್ ದಟ್ ಔಟ್ ಸ್ಟ್ಯಾಂಡಿಂಗ್ ಪವರ್ ಚಾರ್ಜಸ್ ನಾಟ್ ದೇ ನಾಟ್ ಪೇಯ್ಡ್ ದ ಇಲೆಕ್ಟ್ರಿಸಿಟಿ ಚಾರ್ಜಸ್ ಆಫ್ 1,100 ಕರೆಂಟ್ ಬಿಲ್ ಇನ್ನೂ ಕಟ್ಟಲಿಲ್ಲ ಆಫ್ಟರ್ ದ ರಿಟೈರ್ಮೆಂಟ್ ಆಲ್ಸೋ ಇಟ್ ಈಸ್ ನಾಟ್ ಪೇಯ್ಡ್ ದೋ ಆಫ್ಟರ್ ದ ರಿಟೈರ್ಮೆಂಟ್ ಆಲ್ಸೋ ಇಟ್ ಈಸ್ ನಾಟ್ ಪೇಯ್ಡ್ ಇಟ್ ಈಸ್ ಔಟ್ ಸ್ಟ್ಯಾಂಡಿಂಗ್ ಪವರ್ ಚಾರ್ಜಸ್ ಓಕೆ ಔಟ್ ಸ್ಟ್ಯಾಂಡಿಂಗ್ ಪವರ್ ಚಾರ್ಜಸ್ that is a 1,100 which is the liability of the new firm and further student this is very important in this case goodwill raised and it is withdrawn written off ಒಮ್ಮೆ ನಿಮ್ಮ ಮನೆಗೆ ಗುಡ್ವಿಲ್ ಬಂದಿದೆ ಮತ್ತೆ ಅದು ಹೋಗಿದೆ ದೇರ್ ಫೋರ್ ಇನ್ ನ್ಯೂ ಬ್ಯಾಲೆನ್ಸ್ ಶೀಟ್ ಗುಡ್ ವಿಲ್ ನಾಟ್ ಎಪಿಯರ್ ಇನ್ ಮೈ ನೆಕ್ಸ್ಟ್ ಪ್ರಾಬ್ಲಮ್ ಇನ್ ನೆಕ್ಸ್ಟ್ ವಿಡಿಯೋ ಈಗಲೇ ಇಲ್ಲ ಟೆನ್ಷನ್ ಮಾಡಬೇಡಿ ಇನ್ ನೆಕ್ಸ್ಟ್ ವಿಡಿಯೋ ದ ಕೇಸ್ ಈಸ್ ಗುಡ್ ವಿಲ್ ರೈಸ್ಡ್ ಅಂಡ್ ರಿಟೈನ್ ಆಯ್ತಾ ಆ ಕೇಸ್ ಅನ್ನು ಮಾಡ್ತೇನೆ ಅಂದ್ರೆ ಗುಡ್ ವಿಲ್ ಅನ್ನು ಕ್ರಿಯೇಟ್ ಮಾಡಿ ಅದು ಮನೆಯಲ್ಲೇ ಉಳಿಯುವುದು ಆವಾಗ ಹೊಸ ಬ್ಯಾಲೆನ್ಸ್ ಶೀಟಿಗೆ ಗುಡ್ ವಿಲ್ ಬರ್ತದೆ ಇಲ್ಲಿ ಗುಡ್ ವಿಲ್ ಬರುವುದಿಲ್ಲ ಬಿಕಾಸ್ ಒನ್ ಮಿನಿಟ್ ಸಿ ಹಿಯರ್ ದೇ ಕ್ರಿಯೇಟ್ ದ ಗುಡ್ ವಿಲ್ ದೇ ಕ್ರಿಯೇಟ್ ದ ಗುಡ್ ವಿಲ್ ಅಂಡ್ ಗುಡ್ ವಿಲ್ ಇಸ್ ವಿಡ್ರಾನ್ ಕ್ರಿಯೇಟೆಡ್ ಬೈ 3 1 2 3 ವೇರ್ ಆಸ್ ಇಟ್ ಈಸ್ ವಿಡ್ರಾನ್ ಬೈ 2 ರಿಮೈನಿಂಗ್ ಪಾರ್ಟ್ನರ್ ಓಕೆ ಸೊ ದಿಸ್ ಈಸ್ ಅಬೌಟ್ ನೌ ಟೋಟಲ್ ದ ಬ್ಯಾಲೆನ್ಸ್ ಶೀಟ್ ಟೋಟಲ್ ದ ಬ್ಯಾಲೆನ್ಸ್ ಶೀಟ್ ಎಲ್ಲಿ ಆದ್ರೂ ಬ್ಯಾಲೆನ್ಸ್ ಅಂತ ಹೇಳಬೇಡಿ ಗ್ರಾಚಾರ ಬ್ಯಾಲೆನ್ಸ್ ಸಿಗಬಾರದು ಆ ಶಬ್ದವೇ ಕೆಟ್ಟದ್ದು ದರಿದ್ರ ಆಯ್ತಾ ಬ್ಯಾಲೆನ್ಸ್ ಶೀಟ್ ಅನ್ನು ಟೋಟಲ್ ಮಾಡುದು ಅಂತಲೇ ಹೇಳ್ಬೇಕು ಹಾಗಿದ್ರೆ ಮಾತ್ರ ಟೋಟಲ್ ಸರಿ ಬರುದು ದಟ್ ಈಸ್ 1,28,700 1,28,700 that is the total student I hope you understood the problem wherein give the special importance to goodwill treatment because in another problem our treatment of goodwill is differs compared to this one okay in the next video I will meet with you with another problem of 12 mark take care thank you